ಗಂಗಾ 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 ಏನು ಚಿಕನ್ ವಾಸನೆ ಗಮ್ಗುಟ್ಟಿಸ್ತಾವಳಲ್ಲ ಇವಳು. ಗಂಗಾ ಓ ಇವಾಗ ಬಂದ್ರಾ? ಕುಂತ್ಕೊಳ್ಳಿ ಕುಂತ್ಕೊಳ್ಳಿ. ಏನು ನಾನು ಬರೋದಿನಾರ ಮುಂಚೆ ಗೊತ್ತಿತ್ತಾ ಏನು? ಏನೋ ಚಿಕನ್ ವಾಸನೆ ಘಮ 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 ಅಂತ ಗಮ್ಗುಟ್ಟಿಸ್ತಾ ಇದೆಯಲ್ಲೇ. ಹ್ಞೂ ಹಂಗೇನಿಲ್ಲ. ನಿಮ್ಮ ಮಗನಪ್ಪ, ನಿನ್ನ ಮಗ ತಿನ್ಬೇಕು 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 ಅಂತ ಹೇಳ್ಬಿಟ್ಟು ಸುಮ್ಕೆ ಹೇಳ್ತಾನೆ ಇದ್ದ. ಅದಕ್ಕೆ ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನೇ ನಿನಗೆ ಮಾಡಿದೆ. ಒಳ್ಳೆ ಕೆಲಸ ನೀನು ಮಾಡಿದ್ಯಾ ಬಿಡು. ನನಗೂ ತಿಂದು ಬೇಜಾರಾಗ್ಬಿಟ್ಟೈತೆ. ಅನ್ನ ಸಾರ ಚಿಕನ್ ಸಾರು ತಿಂದದ್ದು ಯಾವ ಕಾಲ ಆಯ್ತೋ ಏನೋ. ಸಾರನ್ನ ತಟ್ಟೆಗೆ ಹಾಕೊಬಿಟ್ಟು ಬಾವೋಗಿ 2 ಮುದ್ದೆ ಹಾಕೊಂಡು. ಹ್ಞೂ ಬಂದೇ ಇರಿ. ಹಬ್ಬ ಇನ್ನು ಈಗ ತಾನೇ ಅಪ್ಪ ಹೋದ. ಅವಾಗ ಇವನು ಬಂದ್ಬಿಟ್ಟಿದ್ರೆ ನನ್ನ ಕತೆ ಮುಗ್ದೋಗೋದು ಇವತ್ತು. ಎಂದೂ ಹಿಂಗಾಗಿರ್ಲಿಲ್ವಲ್ಲ. ಫೋನ್ ಹಾಕ್ಬಿಟ್ಟೆ ಬರೋನು. ಇದು ಯಾಕೆ ಇದ್ದಕ್ಕಿದ್ದಂಗೆ ಬಂದ್ಬಿಟ್ನೋ ಏನು ಕತ್ಯೋ. ಹಬ್ಬ ಸದ್ಯ ದೇವರೇ ಬದುಕಂಡೆ. ಎಲ್ಲಿ ನನ್ನ ಮಗ ಕಾಣ್ತಾನೆ ಇಲ್ಲ? ಹೊರಗಡೆ ಅವನಿ. ಹೌದೇನು? ಸರಿ ಸರಿ ಹೇಳು. ತಗೊಳ್ಳಿ. ನೀನು ಕೈ ರುಚಿ ನೋಡ್ಬೇಕಂತ ನೀನು ಇಲ್ಲಿಗನ ಬರ್ಬೇಕು ಬಿಡಿ. ಇಲ್ಲ ಅಂದ್ರೆ ಬರ್ತೀನಿ ನಾನು ಇಲ್ಲಿಗೆ. ನೀನೇನ ನೋಡಕ್ ಬರಕಿಲ್ಲ ಅನ್ನು. ಬರೀ ನಾನು ಮಾಡಕ ಸಾರ್ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ಬತ್ತೀಯೇನ್ ನೀನು? ಹಂಗೆ ಯಾಕೆ ಅನ್ಕೋತೀಯ? ಹೆಂಗೋ ನನಗೆ ಗಂಡು ಮಕ್ಳಿಲ್ಲ ಅನ್ನೋ ಕೊರತೆ ನಿನಗೆ ನೀಗ್ಸ್ದೊಂಡ್ತೋಳು ನೀನು. ಅಂತದ್ರಾಗೆ ನಾನು ನಿನ್ನ ಬಗ್ಗೆ ಮಾತಾಡೋಕ್ಕಾಯ್ತದೆ? ಹೇಳು. ಹೆಂಗೋ ಸದ್ಯ ಗಂಡು ಮಕ್ಳಿಲ್ಲ ಇಲ್ಲ ಇಲ್ಲ ಅಂತ ಹೇಳಿ ಒದ್ದಾಡ್ತಿದ್ದೆ. ಅತ್ತಾಗ ಹೆಂಗೋ ಗಂಡು ಮಕ್ಳಾಗಂಗೆ ಮಾಡ್ಬಿಟ್ಟಲ್ಲ. ಸಾಕು ಹೇಳು ನನಗಂತೂ. ನಾನು ಸತ್ತಾಗ ಹೆಂಗೋ ಬಂದ್ಬಿಟ್ಟು ಕೊಳ್ಳಿಕ್ಕಾದ್ರೂ ಗಂಡು ಮಗ ಹುಟ್ಟಿದ್ನಲ್ವೇನೆ. ಸಾಕು ಸಾಕು. ಸಂತಕ್ ಮಾಡಿದ್ಯಾ ಕೋಳಿ ಸಾರ? ಹ್ಞೂ ಮಾಡ್ದೆ. ಇನ್ನೇನು ಹೇಳು ಮಾಡ್ತೀನಿ. ಏನು ಬರೀ ಕೈಗೆ ಬಂದ್ಬಿಟ್ಟಿದ್ಯಾ ಮಗಿಗೆ ಅಂತ ಹೇಳ್ಬಿಟ್ಟು ಏನಾರ ತಗೊಬಿಟ್ಟು ಬರಕಾಯ್ತಲ್ವೇ? ನಾನು ನಿಮ್ಮನ್ನ ಹೊರಗಡೆ ಕರ್ಕೊಂಡೋಗಿ ಸುತ್ತಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದೆ. ಹೌದೇ? ಹ್ಞೂ. ಇಲ್ಲಾಂದ್ರೆ ಬೋರ್ಗಯ್ಯಾಗ ಗೊತ್ತಿದ್ನೆ ನಾನು. ಅಯ್ಯಪ್ಪ ನಿನ್ಗೇನು ತಗೊಳ್ತಿದ್ದಂಗೆ. ಇಲ್ಲ ಎಲ್ಲನ ಕರ್ಕೊಂಡೋಗಿ ತಿನ್ನೋದು ಕೊಡಿಸಿ ಪಿಕ್ಚರ್ ತೋರಿಸಿ ಕರ್ಕೊಬಿಟ್ಟು ಬರೋಣ ಅಂತ ಬಂದೆ. ನನ್ನ ಅಂಡ್ರೂ ಅದೇ ನಿನಯ ಒಬ್ರದ್ದು ಮದುವೆ ಐತೇಳು. ಫ್ರೆಂಡ್ ಪಾರಕ್ಕ ಅಂತೇಳ್ಬಿಟ್ಟು ಅವ್ರ ಮಗನ ಮದುವೆ ಐತೆ. ಅಲ್ಲೇ ಕೆಲಸ ಬ್ಯುಸಿ ಇವಾಗ. ಮದುವೆ ತಯಾರಿ ಆ ತಯಾರಿ ಈ ತಯಾರಿ ಅಂತ ಹೇಳ್ಬಿಟ್ಟು ಬ್ಯುಸಿ ಆಗ್ಬಿಟ್ಟವಳಿ. ನನ್ನ ಕಡೆ ಗಮನವೂ ಕೊಡ್ತಿಲ್ಲ ಅತ್ತಾಗೆ. ಅಡುಗೆನೂ ಮಾಡಾಕ್ಲಿಲ್ಲ ಸರಿಯಾಗಿ. ಅತ್ತಾಗ ಹಿಂಗೆ ನೆಟ್ಟು ಬಂದ್ಬಿಟ್ಟೆ ನೋಡಿ ನಾನು. ಏನೋ ಬಿಡಿ. ನಾನು ಯಾವಾಗ ಕರ್ಕೊಂಡು ಹೋಯ್ತಿರೋ ನೀವು ಎಂಡ್ರು ಅಂತ ಹೇಳ್ಬಿಟ್ಟು. ನಾನು ಎಂಡ್ರು ತಗ ಸಿಗುತ್ತು ವಾರಣ ಕೊಟ್ಬಿಡ್ತಾಳೆ ಅಷ್ಟೇ ನಿನಯ. ನನ್ನ ಎಂಡ್ರು ಕತೆ ನಿಂಗೆ ಇನ್ನೂ ಗೊತ್ತಿಲ್ಲ. ಬಡ್ದು ಬೊಗ್ಸಿದ್ಲು ಅಂತ ಹೇಳಿದ್ರೆ ಅಬ್ಬಬ್ಬಬ್ಬ ಅಷ್ಟೇ ಕತೆ ಮುಗ್ದೋಯ್ತದ ನಂದು. ಹಂಗಂತ ನಾನು ಕರ್ಕೊಂಡು ಹೋಗಿಲ್ವೇ? ಸುಮ್ಮನೆ ಇಲ್ಲಿ ಮನೆಗೆ ಇರಿಸ್ಕೊಬಿಟ್ರೆ ಏನೋ ಬರೀ ತಿನ್ನೋದೊಂದು ತಂದಾಕ್ಬಿಟ್ರೆ ಸಾಕೇನು? ನನಗೇನು ಆಸೆನೇ ಇಲ್ಲ ಅಂತ ಹೇಳು ನೀನು. ಏನೋ ನನ್ನ ಮಗಂಗೆ ಓದಕ್ಕೆ ಒಂಚೂರು ಏನೋ ಮಾಡ್ಕೊಡ್ತೀಯ ದಾರಿಯ ಅಂತ ಕಾಯ್ತಾ ಇದ್ದೀನಿ. ಒಂಚೂರು ದುಡ್ಡು ಗಿಡ್ಡು ನನ್ನ ಮಗನ ಹೆಸರ್ನಾಗ ಇಕ್ಬೇಕು ತಾನೇ? ಅವ್ನು ನನಗೂ ಮಗನೇ, ನಿನ್ಗೊಬ್ನಿಗೆ ಮಗ ಅಲ್ಲ. ಇಕ್ತೀನಿ ರೇ. ಅಪ್ಪ ಅಲ್ಲೇ ಮಗ ಬಾರೋ ಬಾರೋ. ನನ್ನ ಮುದ್ದಿನ ಮಗನೇ ಇವತ್ತು ಪ್ಯಾಟೆಗೆ ಹೋಗ್ಬಿಟ್ಟು ಓಡಾಡ್ಕೊಂಡು ಏನಾರ ತಗೊಬಿಟ್ಟು ತಿನ್ಕೊಂಡು ಹಂಗೆ ನೀನು ಬಂದ್ಬಿಡೋಣ ಕಣ. ಆಯ್ತು ಕಣಪ್ಪ, ಆಯ್ತು ಆಯ್ತು. ನೀವು ನೋಡಿದ್ರೆ ಮನ್ಸಿಗೆ ಏನೋ ಒಂಥರ ಸಂತೋಷ ಕಂಡ್ಲ ನನಗಂತೂ. ಅದೇನೋ ಮನ್ಸಿಗೆ ಉಲ್ಲಾಸ. ನನಗಂತೂ ಹೆಣ್ಮಗಳವಳಲ್ಲ ಅವಳು ಪುಟ್ಟಿ. ಅಯ್ಯೋ ಅವಳು ಅಪ್ಪಳನ್ನೇ ನೋಡ್ ಬೇಜಾರಾಗ್ಬಿಡ್ತದೆ ನನಗಂತೂ. ಅವಳಂತೂ ಬೋಲು ತರಲೆ. ನೀನು ನನ್ನ ಮಗ ಅಂತ ಹೇಳಿದ್ರೆ ನೋಡಿ ಹೆಂಗ್ ಬೆಳ್ಕೊಂಡವನಿ ಅಂತ. ನೋಡಕ್ಕೆಲ್ಲ ನಿಮ್ ತರ ನೀನು ಅವನಿ. ಹೂನಿ ನನ್ನ ಥರ ನಿನಗೆ ಸಿಎಂ ನೋಡಕ್ಕೆ. ಏನ್ಲಾ ಸಂದಾಗ ಓದ್ತಾ ಇದೆಯಾ ತಾನೇ? ಫೀಸ್ ಎಲ್ಲ ಕಟ್ಟಿದ್ದೀರಲ್ಲ ಕಾನ್ವೆಂಟ್ಗೆ, ಅದೇ ಕಾನ್ವೆಂಟ್ಗೆ ಕೊಡಿಸ್ತಾ ಇದ್ದೀನಿ. ನೀವೇನ್ ತಿಂಗ್ಳಿಗೆ ಒಂದಿನೂ ಬರಕಿಲ್ವಲ್ಲ? ಬರ್ತಾ ಇನ್ನೇನಿ ಬರ್ಲಿಲ್ಲ ಅಂದ್ರೆ ದುಡ್ಡು ಗಿಡ್ಡೆಲ್ಲ ಕೊಡಿಸ್ತಾ ಇದೀನಿ ತಾನೆ. ಮನೆ ಸಾಮಾನ್ಗೆ ನನ್ನ ಮಗ ಓದಕ್ಕೆ ಎಲ್ಲದಕ್ಕೂ. ಅಪ್ಪ ನಂಗೆ ಸೈಕಲ್ ಕೊಡ್ಸಪ್ಪ ನಂಗೆ. ಆಯ್ತು ಹೇಳ ಮಗ, ಸೈಕಲ್ ತಾನೆ ಕೊಡಿಸ್ತೀನಿ. ಕೊಡ್ಸಕ್ಕಿಲ್ಲ ಅಂತ ನಾನು ಎಂದನ ಹೇಳಿದ್ದೀನಿಲ್ಲ ನಿಂಗೆ. ಕೊಡ್ಸಾನೆ ಹೇಳು. ಹೋಯ್ತೀವಲ್ಲ ಪ್ಯಾಟೆಗೆ ಅವಾಗ ತಗೊಬಿಟ್ಟು ಬಂದ್ರೆ ಆಯ್ತು. ಇನ್ನೇನಪ್ಪ ನೀನು ಅನ್ಕೊಂಡಿದ್ದೆಲ್ಲ ಸಿಕ್ತಲ್ಲ ಈ ಖುಷಿನ ನಿಂಗೆ? ಖುಷಿ ಅಪ್ಪ. ಆಮೇಲೆ ಎಲ್ಲ ಹೊರಗಡೆ ಕರ್ಕೊಂಡು ಹೋಯ್ತದಂತೆ. ಎಲ್ರು ಹೋಗ್ಬಿಟ್ಟು ಓಡಾಡ್ಕೊಂಬಿಟ್ಟು ತಿನ್ಕೊಂಬಿಟ್ಟು ಬರೋಣ ಹೇಳು, ಸರಿನಾ? ಸರಿ ಹೋಗೋಗು, ಆಟ ಆಡ್ಕೊ ಹೋಗು. ನಿಮ್ಮ ಮಗ ಅಂತೂ ಬಹಳ ಸಂದ ಕೊತ್ತಾನೆ ಈ ಸ್ಕೂಲಾಗೆ. ಹೌದೇನೋ? ಹೆಂಗೋ ಸಂದಕ್ಕೆ ಓದ್ಕೊಬಿಟ್ರೆ ಸಾಕು. ನಮ್ಮಂಗೆ ಆಗ್ಬಾರ್ದು. ನಾನು ಎಂಡ್ರಿಗೆ ಹೇಳ್ದೆ ಗಂಡು ಮಗ ಆಗಲಿ ಬುಡಿ ಅಂದರೆ ನನ್ನ ಮಗಳು ಕೇಳೋದನ್ನ ಕೇಳಲಿಲ್ಲ ಅತ್ತಾಗೆ. ಹಂಗೂ ಹಿಂಗೂ ಅಂದ್ಬಿಟ್ಲು. ಹೆಂಗೋ ಅತ್ತಾಗೆ ನೀನು ಸಿಕ್ಕಿದ್ದಾಗ ಒಳ್ಳೇದೇ ಆಯಿತು. ನೀನು ಹೇಳ್ತಿದ್ದಲ್ಲ ನನ್ನ ಜಾತಕದಾಗ ಬರೀ ಗಂಡು ಮಕ್ಳೇನೇ ಆಗೋದು ಅಂತವ್ರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹೆಂಗೋ ಅತ್ತಾಗೆ ನಿನ್ನ ತಗ ಮದುವೆ ಆಗಿದ್ದಕ್ಕೂ ಸಾರ್ಥಕ ಆಯ್ತು ನನಗೆ. ಆದರೆ ಒಂದು ಬೇಜಾರೈತಿ. ಪಾಪ ನಿನ್ನ ಬೋಸರಿಯಾಗಿದ್ದಾಗ ಬಂದಿದ್ದೆ. ಮಗ ಎಲ್ಲನೂ ಆದಾಗ ಆವಾಗ ಇವಾಗೆಲ್ಲ ಬರೋಕ್ಕೆ ಸಾಧ್ಯನೇ ಆಗಲಿಲ್ಲ ಜಾಸ್ತಿ. ಏನೋ ಒಂದು 2-3 ಕಿತ ಬಂದು ಹೋಗಿದ್ನೇನೋ ಅಷ್ಟೇ ನಿನಗೆ. ಅಯ್ಯೋ ಬುಡಿ, ನೀವು ಪಾಪ ಎಂಡ್ರನ್ನ ಕಟ್ಕೊಂಡಿರ್ತೀರಾ. ಈಗ ನನಗೂ ನೀವೆಲ್ಲ ಏಳೇನೇ ನೀವು ಮದುವೆ ಮಾಡ್ಕೊಂಡಿದ್ದು. ಹಿಂಗೆ ನನ್ನ ಮದುವೆ ಆಗೈತೆ ಕಣಮ್ಮ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾನೇನಾದ್ರೂ ಇಲ್ಲ ಬೇಡ ಅಂದಿದ್ರೆ ಅವತ್ತೇ ಸರೋಗೋದು. ನಾನು ಇಷ್ಟಪಟ್ಟೆ ತಾನೇ ಹ್ಞೂ ಅಂತ ಹೇಳಿದ್ದು. ಇವಾಗ ಬೇಡ ಅಂತ ಅನ್ನಕ್ಕಾಯ್ತದೆ? ಬುಡಿ ಹೆಂಗೋ ನಂದು ಜೀವನ ನಡ್ಕೊಂಡು ಹೋಯ್ತೈತೆ. ನೀವು ನನಗೇನು ಕಮ್ಮಿ ಮಾಡಿದ್ದೀರಾ? ಕಾಸು ಗೀಸು ಎಲ್ಲ ಕೊಡ್ತೀರಾ ಖರ್ಚಿಗೆ? ಈ ಸ್ಕೂಲ್ ಫೀಸ್ ಎಲ್ಲ ಕೊಡ್ತಾ ಇದ್ದೀರಾ? ಅದೇನೋ ಇವಾಗ ಎಕ್ಸಾಮ್ ಫೀಸ್ ಅಂತೆ 2000 ರೂಪಾಯಿ ಏನೋ ಕೊಟ್ಬೇಕಂತೆ. ಅದೊಂದು ಕೊಟ್ಬಿಡಿ. 2 ಅದಿರು 4 ಅದಿರು 10 ಆಗಲಿ ಬಿಡಿ, ನಾನು ಕೊಡ್ತೀನಿ. ನನ್ನ ಮಗ ಓದೋದಕ್ಕೆ ಚೆನ್ನಾಗಿ ಓದೋನ್ ಮ್ಯಾಲಕ್ಕೆ ಬರ್ಬೇಕು ಅಷ್ಟೇ. ನಿನ್ನಷ್ಟು ಅರ್ಥ ಮಾಡ್ಕೊಂಡ್ರು ಯಾರೂ ಇಲ್ಲ.
ಬೇರೆ ಹೇಳಾಗ್ಬಿಟ್ಟಿದ್ರೆ ಕರ್ಕೊಂಡೋಗಿ ನನ್ನ ಮನೆ ಕರ್ಕೊಂಡೋಗಿ ಅಂತ ಆಟ ಮಾಡೋಳು. ನೀನಾದರೆ ಹೆಂಗೋನು ಇಲ್ಲೇ ಎಲ್ಲ ವಿಷಯ ಗೊತ್ತಿದ್ರು ಸಂಸಾರ ಮಾಡ್ಕೊಂಡು ಸಂದಾಕಿದೆಯಾ ನನ್ನ ಮಗನ ಸಾಕೊಂಡು, ಇದಕ್ಕಿನ್ನ ಏನಾರ ಬೇಕಾ? ಹಂಗಂತ ನನ್ನ ಮಗಂಗೆ ನಾನೇನು ಅನ್ಯಾಯ ಮಾಡೋಕ್ಕಿಲ್ಲ. ನನ್ನ ಮಗಂಗೂ ಆಸ್ತಿ ಪಾಸ್ತಿ ಎಲ್ಲನೂ ನನ್ನ ಮಗಂಗೂ ಕೊಡ್ತೀನಿ. ನಾನೇನಾರ ಮೋಸ ಮಾಡ್ಬಿಡ್ತೀನಾ? ಇಲ್ಲಿ ಹೇಳಿ, ನನಗೂ ನಂಬಿಕೆ ಐತೆ. ಊರ್ತಾಗೂ ಇಲ್ಲೂ ಒಂದು ಸೈಡ್ ತೆಕ್ಕೊಟ್ಟಿದ್ದೀರಲ್ಲ, ಮಗಂಗೆ ಅಂತ ಹೇಳ್ಬಿಟ್ಟು. ಮನೇನು ಕೊಡ್ಸನ್ ಸುಮ್ಕಿರು, ಅವನು ದೊಡ್ಡನಾಗ್ಲಿ, ಮನೇನು ಕೊಟ್ಟಿಸ್ಬಿಡ್ತೀನಿ. ಏನೋ ಎಲ್ಲ ನನಗೋಸ್ಕರ ಅಲ್ಲಿಲ್ಲ ಅಂದ್ರೂ ಮಗನಿಗೋಸ್ಕರ ಆದ್ರೂ ನೀವು ಮಾಡಲೇಬೇಕು ಹೇಳು. ಮಾಡ್ತೀನಿ, ಮಗನಿಗೋಸ್ಕರ ಮಾಡೇ ಮಾಡ್ತೀನಿ. ನಾನು ಇನ್ನೊಂದು ಮಗ ಮಾಡ್ಕೊಳ್ಳೋಣ ಅಂತಂದ್ರೆ ನೀನು ಒಂದೇ ಸಾಕು ಅಂತ ಹೇಳ್ದಲ್ಲ, ಆತಾಗ ಬಿಡು ಒಂದೇ ಸಾಕಿ, ನೀನಕ್ಕೆ 2-3 ಮಕ್ಳನ್ನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನೇ ಸುಮ್ಕಾದೆ. ಸಾಕು ಬಿಡೆ, ಅಲ್ಲೊಂದು ಹೆಣ್ಮಗ ಇಲ್ಲೊಂದು ಗಂಡು ಮಗ, ನಂಗೆ ಸಾಕಾಯ್ತು. ಪೊದ್ದಿ ಸಾಕು, ಒಂದು ಹೆಣ್ಮಗ ಅಂದಾಗೂ ಬೇಜಾರಾಗ್ಬಿಟ್ಟಿತ್ತು ನನಗೆ. ಆಮೇಕಿಂದ ಈ ಗಂಡು ಮಗ ಆಗಿದ್ದಕ್ಕೆ ಅವಳ ಹತ್ರ ಕೇಳೋದೇ ಇಲ್ಲ ಇನ್ನೊಂದು ಮಗ ಮಾಡ್ಕೊಳ್ಳೋಣ ಬಿಡೆ ಅಂತ. ಹೋದ್ರಲ್ಲಿ ಬಿಡು ಬೇಡ ಅಂತ ನೀ ಸುಮ್ಮನಾಗ್ಬಿಟ್ಟಿದ್ದೀನಿ. ನಿಮ್ಮ ಮಗನೇ ತಾನೇ? ಊನಿ ನೋಡು, ಸೀರೆ ಕೇಳ್ತಿದ್ದಲ್ಲೇ, ಸೀರೆ ಬೇಕು ಅಂತ ಹೇಳ್ಬಿಟ್ಟು ನೋಡಿ ಹಂಗೆ ನೀ ಸೀರೆ ಗಿರಿ ಎಲ್ಲ ತಗೊಳ್ಳಿವಂತೆ. ಪ್ಯಾಟ್ಗೆ ಹೋಗ್ಬಿಟ್ಟು ಏನೇನು ಬೇಕೋ ಎಲ್ಲ ಮನೆ ಸಾಮಾನು ಎಲ್ಲ ತಗೊಬಿಡು ಒಂದೇಕಿತ್ತ. ಏನೇನು ಬೇಕೋ ತಿರ್ಗಿ ಆಮೇಕಿಂದ ಅದಿಲ್ಲ ಇದಿಲ್ಲ ಅಂತ ಫೋನ್ ಹಚ್ಚಕ್ಕೆ ಹೋಗ್ಬೇಡ. ಸುಮ್ಮನೆ ನೀ ಒಂದೇ ಸಲ ತಗೊಬಿಟ್ರೆ ನನಗೂ ಆರಾಮು, ನಿನಗೂ ಆರಾಮು. ಅಯ್ಯೋ, ನನಗೇನು ಇವತ್ತು ಚಿಕನ್ ತಿನ್ಬೇಕು ಅಂತ ಅನ್ಸಿರ್ಲಿಲ್ಲ ರೀ. ನಿಮ್ಮ ಮಗನೇನಿಯ ಅಯ್ಯೋ ಕೋಳಿ ಅಂತ ಹೇಳ್ಬಿಟ್ಟು ಬಡ್ಕೋಬಿಟ್ಟ. ಸುಮ್ಕೇನಿಯ ಬೇಡ ಅಂದ್ರೂ ಕೇಳೋದೇ ಇಲ್ಲ ನಿನ್ನ ಮಗ ಅಂತೂ. ಹೇಳಿದ್ದೇ ಮಾಡಾಕ್ಬೇಕು ನಿನ್ನ ಮಗಂಗೆ. ನನಗಲ್ಲ ಅಂದರೆ ನಿಮ್ಮ ಮಗಂಗನ ಸಾಮಾನು ಕೊಡಿಸ್ಬೇಕು ಬಿಡಿ ನೀವಂತೂ. ಇವತ್ತಂತೂ ಬಡ್ಕೋಬಿಟ್ಟ. ಇಲ್ದಿರ ಇದು ದುಡ್ಡಾಗಿ ತಗೊಂಡೋಗ್ಬಿಟ್ಟತ್ತಾಗೆ, ತಗೊಬಂದು ತಂದ್ಬಿಟ್ಟು ಕೋಳಿಯ ಮಾಡ್ಬಿಟ್ಟೆ ಅತ್ತಾಗೆ. ಏನು ಮಾಡ್ತೀರಾ, ಮಕ್ಕಳು ಕೇಳಿದ್ ಮಾಡ್ಬೇಕಲ್ಲ. ನನ್ನ ಕೇಳ್ಬೇಕು, ನೀನು ಖರ್ಚಿಗೆ ಕೊಡ್ತಿರ್ಲಿಲ್ವೇ ನಾನು? ಇನ್ನು ಯಾರು ನನಗೆ ತಾನೆ ಇರೋಳೊಬ್ಳು ಮಗಳು, ಅವಳಿಗೆ ಹಂಗೋದ ಓದಿಸ್ಬಿಟ್ಟು ಮದುವೆ ಮಾಡಿ ಕಳಿಸ್ಬಿಟ್ರೆ ಅವಳ ಕತೆನೂ ಮುಗೀತದ, ನನಗೇನು ತೊಂದರೆ ಇರೋಕ್ಕಿಲ್ಲ. ಅದೇ ನಿನಿಯ ಬುಡಿ ಹಂಗೆ ನಿನಿಯ ಅದೇ ಪಾಯಗಿ ಹಾಕಿ ಮನೆ ಕಟ್ಟಕ್ಕೆ ಶುರು ಮಾಡೋಣ. ಈ ಎಳೆ ಮನೆ ಸೋರ್ತದೆ, ಇನ್ನೇನು ಮಗ ದೊಡ್ಡನಾಗ ಗಂಟ ಕಾಯಕ್ಕಾಯ್ತದೆ. ಆದಷ್ಟು ಬೇಗ ನಿನಿಯ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತೀರಾ? ಮಾಡೋಣ ಬಿಡಿ, ಮಾಡೋಣ. ಅಲ್ಲಿ ನನ್ನೆಂಡ್ರು ಈಗಲೇನು ಮನೆ ಕಟ್ಟೋದು ಬೇಡ, ಸಾಲ ಫಲ ಮಾಡಿ ಅಂತ ಅವಳು ಅಲ್ಲಿ ಕೊಟ್ಲಿಲ್ಲ ಅಂದರೆ ಇಲ್ಲೇ ಕೊಟ್ಟುಬಿಟ್ಟತ್ತಾಗೆ ಹೆಂಗೋ ಇದು ಮಾಡ್ತೀನಿ ಅವಳು. ಅಯ್ಯೋ, ನನಗೆ ಅಂತ ಏನು ಕೇಳಲ್ಲಪ್ಪ, ನಿನ್ನ ಮಗಂಗೆ ಅಂತ ಕೇಳಿದ್ದು. ನನಗೆ ಅಂತ ನನಗೆ ಗುಡಿಸ್ಲಾಗಿದ್ರು ಇತ್ತೀನಿ, ಮನೆಗಿದ್ರು ಇತ್ತೀನಿ, ಎಲ್ಲಿದ್ರು ಇತ್ತೀನಿ. ನಿನ್ನ ಮಗ ಅಯ್ಯೋ ನಮ್ಮ ಚೆನ್ನಾಗಿರ್ಬೇಕಮ್ಮ, ಮನೆ ಚೆನ್ನಾಗಿರ್ಬೇಕಮ್ಮ ಅಂತ ಹೇಳ್ತಿರ್ತಾನೆ. ಅಲ್ಗೂ ಕೇಳ್ತಿದ್ದ, ಯಾಕೆ ಅಪ್ಪ ಯಾವಾಗೂ ಬರೋಕ್ಕಿಲ್ಲ ಅಂತ. ನಾನು ವ್ಯಾಪಾರ ಮಾಡಕ್ಕೆ ಹೋಯ್ತದ ಕಣಪ್ಪ ಅಂತ ಹೇಳ್ಬಿಟ್ಟು ಹಂಗ ಓಸಿ ಮ್ಯಾನೇಜ್ ಮಾಡಿ ಇರ್ಸಿವ್ನಿ. ಅಪ್ಪ ಬೇಗ ಬಾಪ ಹೋಗೋಣ ಬಾಪ. ಈಗ ಮಗನೇ ಒಳ್ಳೆದೇನೆ, ಹೋಗಿ ಪಟ ಅಂತ ರೆಡಿ ಆಗೋಗಿ ಸೀರೆ ಗಿರೆ ಉಟ್ಕೊಂಡು ಎಲ್ಲನೂ ಅವ್ನಿಗೂ ರೆಡಿ ಮಾಡು ಒಂಚೂರು. ಅಷ್ಟಾಗ ನಾನು ಕೈ ಕಾಲು ಮಕ್ಕ ತೊಳ್ಕೊಂತೀನಿ. ಇನ್ನೊಂದ್ಕಿತ ಎಲ್ಲ ತಗೊಂಡ್ಬಿಟ್ಟು ಹೋಗ್ಬಿಟ್ಟು ಬರೋಣ. ಯಾವುದೋ ಪಿಕ್ಚರ್ ಹಾಕವ್ರೆ ಅಂತ ಹೇಳ್ತಿದ್ದಲ್ಲ, ಯಾವ್ದು ಹೇಳು? ಅದು ಯಾವುದೋ ಮೀನಕ್ಕ ಹೇಳ್ತಮ್ಮ, ಅದು ಯಾವುದೋ ಪಿಕ್ಚರ್ ಹಾಕವ್ರೆ ಅಂತ ಮಾರ್ತೆ ಹೋಗ್ಬಿಟ್ಟೆ ನೋಡಿ. ನಾನು ಆಗಲೇ ನೆನೆಯ ಯಾವುದೋ ಒಂದು ಹೋಗಿ ನೋಡ್ಕೊಂಬಿಟ್ಟು ಬಂದ್ರೆ ಆಯ್ತು ಹೇಳಿ. ನಾನು ನೋಡಿ ಯಾವ ಕಾಲ ಆಯಿತು. ನೀವು ಕರ್ಕೊಂಡೋಗಿದ್ರಲ್ಲ, ಅದು ಯಾವ ದರ್ಶನ್ ಪಿಕ್ಚರ್ಗೆ ಅವಾಗೇ ನೆನೆಯ ಲಾಸ್ಟು. ಮತ್ತೆ ಇಲ್ಲಿ ಗಂಟೆ ಯಾವ ಪಿಕ್ಚರ್ಗೂ ನಾನು ಹೋಗಲೇ ಇಲ್ಲ. ಪಾಪ ನೀಂತಾನೆ ಎಲ್ಲೋಯ್ತು ಹೇಳೋ ಒಬ್ಳೆ ನೆನೆಯ. ನಾನು ಕರ್ಕೊಂಡು ಹೋಗ್ಬೇಕು, ನೀನು ಬರಬೇಕು. ನಂದೇ ನೆನೆಯ ಎಲ್ಲ ತಪ್ಪು. ಸರಿ ಬಿಡು, ಇನ್ನು ಮ್ಯಾಲೆ ಬಂದು ಕರ್ಕೊಂಡು ಹೋಗ್ತೀನಿ. ನೋಡಿ ಆಗು. ಈಗ ಎದ್ದೆ ನೋಡಪ್ಪ, ಏನು ಬೇಕೋ ಎಲ್ಲ ಇವಾಗೆ ಕೊಡಿಸ್ಕೊಬಿಡು ಅಪ್ಪಂತಾಗಿ. ಅಪ್ಪ ಹೋದ್ಮೇಲೆ ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಆಟ ಮಾಡಬೇಡ. ಸರಿ ಹೇಳಮ್ಮ, ಆಯಿತು. ಸರಿ ನಡಿ, ಸ್ನಾನ ಮಾಡಿಸ್ತೀನಿ.